ನಮಸ್ತೆ, ನನ್ನ ಹೆಸರು ಶ್ರೀಷ್ಮನೇಕ್ಪಾಳ್. ನಾನು ರಾಷ್ಟ್ರೋತ್ಥಾನ ವಿದ್ಯಾಲಯದಲ್ಲಿ ಓದುತ್ತಿದ್ದೇನೆ. ನಾನು 5ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಇಂದು ನನ್ನ ಹೆಮ್ಮೆಯ ಕರ್ನಾಟಕ ಈ ವಿಷಯದ ಕುರಿತು ಮಾತನಾಡಲು ಉದ್ಯುಕ್ತನಾಗುತ್ತಿದ್ದೇನೆ. ಕನ್ನಡ ಎನ್ನೆ ಕುಣಿದಾಡುವುದೆನ್ನದೆ ಕನ್ನಡ ಎನ್ನೆ ಕಿವಿನಿಮಿರುವುದು ಎಂಬ ಕುವೆಂಪು ಅವರ ಮಾತು ಕನ್ನಡಿಗನಿಗೆ ಕನ್ನಡದ ಮೇಲಿರುವ ಅಭಿಮಾನವನ್ನು ತೋರಿಸಿಕೊಡುತ್ತದೆ. ಪಂಪ, ರನ್ನ, ರಾಘವಾಂಕ, ಕುಮಾರವ್ಯಾಸ, ಭೈರಪ್ಪ, ಬೇಂದ್ರೆ ಹೀಗೆ ಮುಂತಾದ ಕವಿಗಳಿಂದ ಸಮೃದ್ಧವಾದ ನುಡಿ ನಮ್ಮ ಹೆಮ್ಮೆಯ ಕನ್ನಡ ನುಡಿ. ಕದಂಬ ಚಾಳುಕ್ಯ ರಾಷ್ಟ್ರಕೂಟ ಹೊಯ್ಸಳ ವಿಜಯನಗರ ದರಸರು ಮೈಸೂರು ಒಡೆಯರು ಸಾತವಾಹನ ಮೌರ್ಯರಿಂದ ಆಳಿಸಿಕೊಂಡ ನಮ್ಮ ನೆಲವಿದು. ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ಕೇಳಿ ಹೆಮ್ಮೆ ಪಡೆದ ಕನ್ನಡಿಗನಿರಲು ಸಾಧ್ಯವಿಲ್ಲ. ಮೈಸೂರು ದಸರಾ ಜಗತ್ತಿನಲ್ಲೇ ವಿಖ್ಯಾತಿಯನ್ನು ಹೊಂದಿದೆ. ಚನ್ನಪಟ್ಟಣದ ಗೊಂಬೆಗಳು ಕೂಡ ಜಗತ್ ಪ್ರಸಿದ್ಧ. ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ವನಕೆ ಓಬವ್ವ, ಕೆಳದಿ ಚೆನ್ನಮ್ಮ ಹೀಗೆ ಮುಂತಾದ ವೀರ ಮಹಿಳೆಯರ ತಾಣವಿದು. ಬೇಲೂರು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಹಳೆಬೀಡು, ಹಂಪೆಗಳಲ್ಲಿನ ಶಿಲ್ಪಕಲೆಗಳು ಜಗತ್ತನ್ನೇ ಬೆರಗುಗೊಳಿಸಿವೆ. ಯಕ್ಷಗಾನ ವೀರಗಾಸೆ, ದೊಡ್ಡಾಟ, ದೊಳ್ಳು ಕುಣಿತದಂತಹ ಲಲಿತ ಕಲೆಗಳ ಬೀಡು ನನ್ನ ಈ ನೆಲ. ಕಾವೇರಿ, ತುಂಗಭದ್ರಾ, ಮಲಪ್ರಭಾ, ಘಟಪ್ರಭಾ, ಅಘನಾಶಿನಿ ಹೀಗೆ ಮುಂತಾದ ನದಿಗಳಿಂದ ಪವನವಾದ ನೆಲವಿದು. ಅಡಿಕೆ, ತೆಂಗು, ಬಾಳೆ, ಜೋಳ, ಭತ್ತ, ಗೋಧಿ, ಅವರೆ, ಕಬ್ಬು ಹೀಗೆ ಮುಂತಾದ ಬೆಳೆಗಳನ್ನು ಬೆಳೆದು ನಮಗೆ ಅನ್ನ ನೀಡುವ ರೈತನ ನೆಲವಿದು. ನಾವು ಕನ್ನಡಿಗರು ದುರಭಿಮಾನಿಗಳಲ್ಲ, ಅಭಿಮಾನ ಶೂನ್ಯರೂ ಅಲ್ಲ, ಸ್ವಾಭಿಮಾನಿಗಳು. ಭಾರತ ಮಾತೆಯ ಜಂಗಬಲವೇ ಕರ್ನಾಟಕ ಮಾತೆ. ಭಾರತ ಜನನಿಯ ತನುಜಾತೆಯಾದ ಕನ್ನಡಾಂಬೆಯ ಕಂದ ನಾನೆಂದು ಹೆಮ್ಮೆಯಿಂದ ಹೇಳುತ್ತಾ ನನ್ನ ಈ ಒಂದೇ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದ.